ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಸೊಪ್ಪನ್ನು ಇದಕ್ಕೆ ಹಾಕ್ಕೊಳ್ಳೋದ್ರಿಂದ ಡೈರೆಕ್ಟ್ ಸೊ ನೋಡಿ ಫೈನಲ್ ಆಗಿ ಬಸಳೆ ಪದಾರ್ಥ ರೆಡಿಯಾಗಿದೆ. ಹಲೋ, ಗುಡ್ ಮಾರ್ನಿಂಗ್ ಎಲ್ರಿಗೂ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಸೊ ಎಲ್ಲರೂ ಚೆನ್ನಾಗಿದ್ದೀರಂತ ಅಂದ್ಕೊಳ್ತೀನಿ. ಸೊ ಹಾಗೆಯೇ ಇವತ್ತು ನಮ್ಮ ಮನೆ ಗಾರ್ಡನ್ ಹತ್ರ ಇದ್ದೇನೆ. ಇವತ್ತೇನು ಸ್ಪೆಷಲ್ ಅಂತ ಹೇಳಿದರೆ, ಯಾವಾಗಲೂ ಮೀನು ಮಾಡೋದಲ್ವ, ಸೊ ಮೀನು ಮನೆಯವರಿಗೆಲ್ಲ ಬೋರ್ ಆಗಿದೆ ಅಂತೆ. ಹಾಗೆ ಇವತ್ತು ತರಕಾರಿ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಸೊ ಹಾಗೆ ಸ್ವಲ್ಪ ಬಸಳೆ ನೆಟ್ಟಿದ್ದಾರೆ, ಹಾಗೆ ಬಸಳೆ ಸಿಕ್ಕಿದೆ, ಬಸಳೆ ಕಟ್ ಮಾಡಿದ್ದೇನೆ. 1, 2, 3, 4 ಸೊ ನಾಲ್ಕು ಇದು ಸಿಕ್ಕಿದೆ, ದಂಟು ವಿದ್ ಎಲೆ ಸಿಕ್ಕಿದೆ. ಹಾಗೆ ಇವತ್ತಿನ ವೀಡಿಯೋದಲ್ಲಿ ನಾನು ಬಸಳೆ ಪದಾರ್ಥ ಸಿಂಪಲಾಗಿ ಮಾಡ್ತಾ ಇದ್ದೇನೆ. ಮೊನ್ನೆ ತಂದು ಹಲಸಿನಣ್ಣು ಕೂಡ ಉಂಟು, ಹಾಗೆ ಅದರದ್ದು ಬೀಜ ಕೂಡ ಕಲೆಕ್ಟ್ ಮಾಡಿಟ್ಟಿದ್ದೀವಿ. ಸೊ ಇದಕ್ಕೆ ಹಲಸಿನಣ್ಣಿನ ಬೀಜ ಹಾಕಿ ಇವತ್ತು ನಾನು ಪದಾರ್ಥ ಮಾಡ್ತಾ ಇದ್ದೇನೆ. ಸೊ ಹಾಗೆ ನಾನು ಬಸಳೆ ಪದಾರ್ಥ ಹೇಗೆ ಮಾಡ್ತೀನಿ ಅಂಥೇಳಿ ನೋಡೋಣ, ಬನ್ನಿ. ಸೊ ಈಗ ಬಸಳೆ ಸೊಪ್ಪು ತಂದು ನಾನು ಇಲ್ಲಿ ಇಟ್ಟಿದ್ದೇನೆ, ಅದನ್ನು ಕೂಡ ಕ್ಲೀನ್ ಮಾಡಲಿಕ್ಕುಂಟು. ಸೊ ಫಸ್ಟ್ ಇದನ್ನು ಏನು ಮಾಡಬೇಕಂತ ಹೇಳಿದರೆ, ತೊಳ್ಕೊಳ್ಬೇಕು. ಹಾಗೆ ನಾನು ದೊಡ್ಡ ಪಾತ್ರದಲ್ಲಿ ನೆನೆ ಹಾಕಿರ್ತೇನೆ. ಸೊ ಈ ಪಾತ್ರದಲ್ಲಿ ನೆನೆ ಹಾಕಿರ್ತೇನೆ ನಾನು. ಶಾರ್ಟ್ ಶಾರ್ಟ್ ಮಾಡಿ ಕಟ್ ಮಾಡಿಕೊಂಡ್ರೆ ಸೊ ಈಸಿ ಆಗ್ತದೆ. ಯಾಕಂತ ಹೇಳಿದ್ರೆ ಮನೆಯಲ್ಲೇ ಬೆಳೆಯುವುದಲ್ಲ, ಹಾಗೆ ಸ್ವಲ್ಪ ದಂಟಿಗೆಲ್ಲ ನೀರೆಲ್ಲ ಮಣ್ಣೆಲ್ಲ ಇರ್ತದೆ. ಹಾಗೆ ಈ ರೀತಿ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಹಾಕ್ಕೊಂಡ್ರೆ ಅದರದ್ದು ಮಣ್ಣೆಲ್ಲ ಬಿಡ್ತದೆ, ಕ್ಲೀನ್ ಮಾಡುವಾಗ ಈಸಿ ಆಗ್ತದೆ. ಸೊ ಮನೆಯಲ್ಲಿ ನಾವು 4 ಜನ ಇದ್ದೇವೆ, ಹಾಗೆ ನಾನು ಇಲ್ಲಿ ಒಂದು ಕಾಯಿ ಹೊಡೆದಿದ್ದೇನೆ. ಬಟ್ ಇದು ಮಾತ್ರ ತಗೊಳ್ತೇನೆ, ಸಾಕಾಗ್ತದೆ, ಜಾಸ್ತಿ ಉಳಿದ್ರೆ ವೇಸ್ಟ್ ಆಗ್ತದಲ್ಲ. ಸೊ ಹಾಗೆ ಇದರಲ್ಲಿ ಫುಲ್ ಕಾಯಿ ತಗೊಳ್ತಿದ್ದೇನೆ. ಸೊ ಇವಾಗ ನಾನು ಮಸಾಲೆ ರೆಡಿ ಮಾಡ್ಕೊಂಡಿದ್ದೀನಿ, ಸ್ಪೆಷಲಿ ತರಕಾರಿ ಪದಾರ್ಥಕ್ಕೋಸ್ಕರ. ಸ್ವಲ್ಪ ಲೈಟ್ ಮಸಾಲೆ, ಕೆಂಪು ಮೆಣಸು ಮತ್ತು 1 ಆನಿಯನ್ ತೊಗೊಂಡಿದ್ದೀನಿ. ಸೊ 2 ಬೆಳ್ಳುಳ್ಳಿ, 5 ಕೊಬ್ಬರಿ, ಸ್ವಲ್ಪ ಕೊತ್ತಂಬರಿ, ಜೀರಿಗೆ, ಸಾಸಿವೆ, 2 ಕಾಳು ಮೆಂತೆ ಮತ್ತು ಟೊಮರಿಗೆ ತೊಗೊಂಡಿದ್ದೇನೆ. ಹಾಗೆ ಈ ದಂಟನ್ನು ಸಪ್ರೇಟ್ ಮಾಡ್ಕೊಂಡಿದ್ದೀನಿ, ದಂಟು ಮತ್ತು ಇದು ಹಲಸಿನ ಹಣ್ಣಿನ ಬೀಜ. ಸೊ ಈಗೇನು ಇದು ಹೆಸರುಬೇಳೆ ತೊಗೊಂಡಿದ್ದೇನೆ. ಸೊ ಹೆಸರುಬೇಳೆ, ಹಲಸಿನ ಹಣ್ಣಿನ ಬೀಜ ಮತ್ತು ಬಸಳೆ ದಂಟನ್ನು ಕುಕ್ಕರಲ್ಲಿ ಬೇಯಿಸ್ಕೊಳ್ಬೇಕು. ಸೊ ಹಾಗೆಯೇ ಈಗ ನಾನು ಇದನ್ನು ಮಸಾಲೆ ಒಮ್ಮೆ ಮಿಕ್ಸಿಗೆ ಹಾಕಿ ರೆಡಿ ಮಾಡಿಟ್ಕೊಳ್ತೇನೆ. ಸ್ವಲ್ಪ ನೀರು ಹಾಕೊಂಡು ಪೇಸ್ಟ್ ಮಾಡ್ಕೊಳ್ತೀನಿ. ಸೊ ನಾನಿವಾಗ ಬಸಳೆ ದಂಟನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದನ್ನು ನೆಕ್ಸ್ಟ್ ಕುಕ್ಕರಲ್ಲಿ ಸಪ್ರೇಟಾಗಿ ಬೇಯಿಸ್ಕೊಳ್ತೀನಿ, ಬಿಕಾಸ್ ಅದು ತುಂಬ ಟೈಮ್ ಬೇಕಾಗ್ತದಲ್ಲ. ಬಟ್ ಸೊಪ್ಪನ್ನು ನಾನು ಬೇಯಿಸ್ಕೊಳ್ಳೋದಿಲ್ಲ, ಸೊ ಡೈರೆಕ್ಟಾಗಿ ಮಸಾಲೆಗೆ ಹಾಕಿ ಬೇಯಿಸ್ತೇನೆ. ಯಾಕಂದರೆ ಜಾಸ್ತಿ ಬೇಯಿಸೋದ್ರಿಂದ ಇದರಲ್ಲಿರುವಂಥ ನ್ಯೂಟ್ರಿಷನ್ ಕೂಡ ಹೋಗ್ತದೆ. ಸೊ ಹಾಗೆ ಈಗ ಫ್ರೆಶ್ ಆಗಿ ಕ್ಲೀನ್ ಮಾಡಿಟ್ಕೊಂಡಿದ್ದೀನಿ. ಸೊ ಇದೀಗ ಕಟ್ ಮಾಡುವಂಥ ಟೈಮ್, ಎಲೆನೆಲ್ಲ ಚೆನ್ನಾಗಿ ನೋಡಿದ್ದೀನಿ, ಬಿಕಾಸ್ ಸೊಪ್ಪಲ್ಲೆಲ್ಲ ಹುಳಗಳೆಲ್ಲ ಇರುವಂಥದ್ದು ಕಾಮನ್ ಆಗಿರ್ತದೆ. ಸೊ ಹಾಗೆ ಅದನ್ನು ತುಂಬ ಕೇರ್ಫುಲ್ಲಾಗಿ ನೋಡಿ ಇದು ಕಟ್ ಮಾಡಬೇಕು. ಸೊಪ್ಪನ್ನು ಆ್ಯಕ್ಚುಲಿ ತುಂಬ ದೊಡ್ಡ ದೊಡ್ಡದು ಕಟ್ ಮಾಡ್ಕೊಳ್ಬೇಕಂತಿಲ್ಲ. ಸೊ ನಾನು 1 ಎಲೆ 3 ಪೀಸ್ ಮಾಡಿದ್ದೇನೆ, ಬಿಕಾಸ್ ಇದು ಬೆಂದ್ರ ಮೇಲೆ ತುಂಬ ಚಿಕ್ಕದಾಗ್ತದೆ. ಇವಾಗ ಆಲ್ಮೋಸ್ಟ್ ನಾನು ಬಸಳೆ ಎಲ್ಲ ಬೇಯಿಸ್ಕೊಂಡಾಯಿತು. ಸೊ ಹಾಗೆ ಕುಕ್ಕರಲ್ಲಿ ಬೆಂದಿದೆ, ಸ್ವಲ್ಪ ಆಯಿಲ್ ಹಾಕಿದ್ದೀನಿ. ಹಾಗೆ ಲೈಟಾಗಿ ಒಂದು ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟಿದ್ದರೆ ತುಂಬ ಚೆನ್ನಾಗಿರುತ್ತೆ.
ಸೊ ಹಾಗೆ ಬೆಳ್ಳುಳ್ಳಿ ಹಾಕ್ತಾ ಇದ್ದೇನೆ. ಫಸ್ಟ್ ಬೆಳ್ಳುಳ್ಳಿ ಫ್ರೈ ಮಾಡ್ಕೊಳ್ತೀನಿ. ಬೆಳ್ಳುಳ್ಳಿ ಆಲ್ಮೋಸ್ಟ್ ಫ್ರೈ ಆದಮೇಲೆ ಸಾಸಿವೆ ಮತ್ತು ಒಂದು ಕೆಂಪು ಮೆಣಸನ್ನು ತಗೊಂಡಿದ್ದೀನಿ. ಹಾಗೆ ಒಗ್ಗರಣೆ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಇವಾಗ ಮಿಕ್ಸಿ ಮಾಡ್ಕೊಂಡಿರುವಂಥದ್ದನ್ನು ಹಾಕ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಸ್ವಲ್ಪ ಫ್ರೈ ಆಗಿದ್ರೆ ಚಂದ ಆಗ್ತದೆ. ಆ್ಯಕ್ಚುಲಿ ನಾವು ಫ್ಲೇವರ್ ಬರಲಿ ಅಂತೇಳಿ ಹೇಳಿ ಇದನ್ನು ಫ್ರೈ ಮಾಡ್ತಾ ಇರುವಂಥದ್ದು. ಅದರ್ವೈಸ್ ಒಗ್ಗರಣೆ ಆಪ್ಷನಲ್, ಸೊ ಮಾಡಲೇಬೇಕಂತೇನಿಲ್ಲ. ಸೊ ಹಾಗೆ ನಾನು ಆವಾಗ ಬೇಯಿಸ್ಕೊಟ್ಟಿನಂತಹ ಬಸಳೆ ದಂಟನ್ನ ಕೂಡ ಇದಕ್ಕೆ ಹಾಕ್ತಾ ಇದ್ದೀನಿ. ನೋಡಿ, ಇದರಲ್ಲಿ ಹೆಸರುಬೇಳೆ ಮತ್ತು ಹಲಸಿನ ಹಣ್ಣಿನ ಬೀಜ ಉಂಟು. ಸೊ ಇವೆರಡು ನಮ್ಮ ಸೀಸನಲ್ಲಿ ಸಿಕ್ಕಿದ್ರಿಂದ ನಾನು ಹಾಕಿರುವಂಥದ್ದು. ಇದು ಬೇಕಂತೇನಿಲ್ಲ, ಬಟ್ ಟೇಸ್ಟ್ ವೈಸ್ ಚಂದ ಆಗ್ತದೆ ಮತ್ತು ಹೆಲ್ತಿ ಕೂಡ ತುಂಬ ಒಳ್ಳೆಯದು. ಹಾಗೆ ಇವೆರಡು ಹಾಕೊಂಡ್ಮೇಲೆ ಸೊ ನೆಕ್ಸ್ಟ್ ನಾನು ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಸೊಪ್ಪನ್ನು ಇದಕ್ಕೆ ಹಾಕ್ಕೊಳ್ಳೋದ್ರಿಂದ ಡೈರೆಕ್ಟ್ ಬೇಯ್ತದೆ. ನೋಡಿ, ಸೊ ನೋಡುವಾಗನೇ ತುಂಬ ಚೆನ್ನಾಗಿ ಕಾಣಿಸ್ತುಂಟು. ಇದು ಊಟ ಮಾಡಲಿಕ್ಕಂತೂ ಸೂಪರ್ ಆಗಿರುತ್ತೆ. ಸೊ ಗೊತ್ತಿಲ್ಲ ಫ್ಯಾಮಿಲಿಗೆ ಮೆಂಬರ್ಸಿಗೆಲ್ಲ ಹೇಗೆ ಟೇಸ್ಟ್ ಆಗ್ತದೆ ಗೊತ್ತಿಲ್ಲ. ಸೊ ನೋಡೋಣ. ಸೊ ಈಗ ಮುಚ್ಚಿಡ್ತೇನೆ. ಸೊ ದಪ್ಪ ಇಷ್ಟು ಸಾಕು, ತುಂಬ ನೀರಾದರೆ ಒಳ್ಳೆಯದಾಗೋದಿಲ್ಲ. ಬಸಳೆ ಆಲ್ರೆಡಿ ಚಪ್ಪ ಇರೋದ್ರಿಂದ ಸ್ವಲ್ಪ ಗಸಿಗಸಿ ಹಾಗೆ ಇದ್ದರೆ ಚೆನ್ನಾಗಿರುತ್ತೆ. ಹಾಗೆ ಇದನ್ನು ಸ್ವಲ್ಪ ಹೊತ್ತು ಕುದಿಲಿಕ್ಕಿಡ್ತೇನೆ. ಈಗ ಸೊ ಪದಾರ್ಥ ಆಲ್ಮೋಸ್ಟ್ ಈಗ ಬೇಯ್ತಾ ಉಂಟು. ಸೊ ಹಾಗೆ ಉಪ್ಪು ನೋಡಬೇಕು. ಸೊ ನಮ್ಮಲ್ಲಿ ಉಪ್ಪು ನೋಡೋ ಸ್ಟೈಲ್ ಹೆಂಗಂತ ಹೇಳಿದರೆ, ಸ್ವಲ್ಪ ಇದರಲ್ಲಿ ತೆಗೆದು ಕೈಗೆ ಟಚ್ ಮಾಡಬೇಕಂತೇನಿಲ್ಲ, ಚೂರು ಕಂಟೆಂಟನ್ನು ಇದಕ್ಕೆ ಹಾಕಿಬಿಟ್ಟು ಹೀಗೆ ಟೇಸ್ಟ್ ಮಾಡಿದರೆ ಗೊತ್ತಾಗ್ತದೆ ಉಪ್ಪಿದೆ ಇಲ್ವ ಅಂತೇಳಿ. ಸೊ ಉಪ್ಪೆಲ್ಲ ಕರೆಕ್ಟಾಗಿದೆ ಇವಾಗ. ಸೊ ಇನ್ನೊಂದು 5 ಮಿನಿಟ್ಸ್ ಚೆನ್ನಾಗಿ ಕುದಿಸ್ತೀನಿ, ಬಿಕಾಸ್ ಸೊಪ್ಪನ್ನೆಲ್ಲ ನಾನು ಡೈರೆಕ್ಟ್ ಇದಕ್ಕೆ ಹಾಕೋದ್ರಿಂದ ಸೊ ಚೆನ್ನಾಗಿ ಬೇಯಬೇಕು, ಮತ್ತು ಫ್ಲೇವರ್ ಬಿಡ್ತದೆ. ಸೊ ಹಾಗೆ ಸ್ವಲ್ಪ ಮುಚ್ಚಿಡ್ತೇನೆ. ಸೊ ನೋಡಿ, ಫೈನಲ್ ಆಗಿ ಬಸಳೆ ಪದಾರ್ಥ ರೆಡಿಯಾಗಿದೆ. ಟೈಮ್ ಕೂಡ ಆಲ್ಮೋಸ್ಟ್ 12:30 ರೀಚ್ ಆಗ್ತಾ ಉಂಟು. ಸೊ ಹಾಗೆ ಇನ್ನೊಂದು 10-15 ಮಿನಿಟ್ಸಲ್ಲಿ ನಮ್ಮ ಊಟ ರೆಡಿಯಾಗಿರ್ತದೆ. ಸೊ ಫ್ಯಾಮಿಲಿ ಮೆಂಬರ್ಸ್ ಇದು ರಿಯಾಕ್ಷನ್ ಕೂಡ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಸೊ ಬಸಳೆ ಪದಾರ್ಥ ಅವರಿಗೆ ಹೇಗಾಗಿದೆ ಅಂತೇಳಿ ನೋಡೋಣ ಅಂಥೇಳಿ. ಓಕೆ, ಸೊ ಇವಾಗ ನಾನು ಮಾಡಿದಂಥ ಬಸಳೆ ಪದಾರ್ಥ ಊಟ ಮಾಡಿ ಇವಾಗ ಆರಾಮ್ಸೆ ರೆಸ್ಟಲ್ಲಿ ಇದ್ದೀರಿ ಅಲ್ಲ ನಿಶೆ. ಸರ್ ಹೇಗಿತ್ತು ಬಸಳೆ? ಸರ್ ಸೂಪರ್ ಟೇಸ್ಟ್ ಆಯ್ತಾ? ಇಷ್ಟ ಆಯ್ತಾ? ಓಕೆ, ನಿಮ್ಗೆ ಇಷ್ಟ ಆದ್ಮೇಲೆ ಎಲ್ರಿಗೂ ಇಷ್ಟ ಆಗಿದೆ ಅಂತಲೇ ಅರ್ಥ. ಹಾ, ಚಪ್ಪೆ, ಉಪ್ಪು ಚಪ್ಪೆನಾ ಎಂತ ಗೊತ್ತಿತ್ತು ನನಗೆ ನಿಮಗೆ ಚಪ್ಪೆ ಆಗ್ಬೋದು ಅಂತೇಳಿ. ಬಟ್ ಎಂಜಾಯ್ಡ್? ಓಕೆ. ಎಸ್, ಇವಾಗ ನಮ್ಮೆಲ್ಲರದ್ದು ಕೂಡ ಊಟ ಆಗಿದೆ. ಸೊ ಮಾವ ಮತ್ತು ಮಾಮಿ ಕೂಡ ಬಸಳೆ ಸೊಪ್ಪಿನ ಸಾರು ಇಷ್ಟ ಆಯ್ತಂತೆ. ಸೊ ನಿತೀಶ್ ಇದು ಕೇಳಿದ್ದೀರಲ್ಲ ವಿಡಿಯೋದಲ್ಲಿ, ಸೊ ಅವರಿಗೂ ಇಷ್ಟ ಆಯ್ತಂತ ಹೇಳಿದರು. ಸೊ ಹಾಗೆಯೇ ನಿಮಗೂ ಕೂಡ ಬಸಳೆ ಸೊಪ್ಪು ಸಿಕ್ಕಿದ್ರೆ ನೀವು ಕೂಡ ಟ್ರೈ ಮಾಡಿ. ಆ್ಯಂಡ್ ಸೊ ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೇನೆ. ಸೊ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್. ಆ್ಯಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಟಿಲ್ ದೆನ್ ಟೇಕ್ ಕೇರ್, ಬಾಯ್.